ಫ್ರೆಂಡ್ಸ್, ನಾವು ಹಾಕೋ ಎಲ್ಲ ವಿಡಿಯೋನು ಹಕ್ಕಿಗಳು ಏನು ಮಿನಿಮಮ್ ಟೈಮ್ ಮಾಡಿರುತ್ತೆ ಅದು ಹಾಕಿರ್ತೀವಿ. ನಿಮ್ಮ ಹತ್ರ ಅದಕ್ಕಿಂತ ಜಾಸ್ತಿ ಮಾಡ್ಬೋದು ಇಲ್ಲ ಕಮ್ಮಿನೂ ಮಾಡ್ಬೋದು. ನಮ್ಮ ಹತ್ರ ಮಿನಿಮಮ್ ಏನಾಗಿರುತ್ತೆ ಅದು ಹಾಕಿರ್ತೀವಿ. ಹಕ್ಕಿ ನೋಡಿ ಇಷ್ಟ ಆದರೆ ಮಾತ್ರ ನೀವು ಅದನ್ನ ಪರ್ಚೇಸ್ ಮಾಡ್ಬೋದು, ಏನು ಬರುವಂಥ ಇಲ್ಲ. ಫ್ರೆಂಡ್ಸ್, ಒಂದ್ಸತಿ ನೀವು ಪಾರಿವಾಳ ಪರ್ಚೇಸ್ ಮಾಡಿದ್ಮೇಲೆ ಅದನ್ನ ನಾವು ರಿಟರ್ನು ಎತ್ಕೊಳ್ಳಲ್ಲ, ಎಕ್ಸ್ಚೇಂಜು ಮಾಡಲ್ಲ. ನೀವು ನಮ್ಮ ಹತ್ರ ಫೋನ್ ಮಾಡಿ ಮಾತಾಡಬೇಕು ಅಂದರೆ ಬೆಳಗ್ಗೆ 11:30 ಮೇಲೆ ಕಾಲ್ ಮಾಡಿ, ಸಂಜೆ 5 ಗಂಟೆ ಒಳಗಡೆ ಕಾಲ್ ಮಾಡಿ. ಇನ್ನು ಬಿಕ್ಕಿದೆ ಯಾವ್ದಾದ್ರು ಟೈಮಲ್ಲಿ ನೀವು ಮಾಡಬೇಕು ಅಂದರೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ, ನಾನು ನೋಡಿದಾಗ ಅದನ್ನ ರಿಪ್ಲೈ ಮಾಡ್ತೀನಿ. ನಂಬರ್ ನಂದು ಇಲ್ಲೇ ನಿಮಗೆ ಡಿಸ್ಪ್ಲೇ ಆಗ್ತದೆ. ಫ್ರೆಂಡ್ಸ್, ನಮ್ಮ ಚಾನಲ್ ನೀವು ಹೊಸದಾಗಿ ನೋಡ್ತಾ ಇದ್ರೆ ಫಸ್ಟ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತುಂಬಾ ಮೆಗಾ ಆಫರ್ಗಳು ಕೊಡ್ತಾ ಇರ್ತೀವಿ ಸಬ್ಸ್ಕ್ರೈಬ್ ಮಾಡಿರೋರಿಗೆ. ನೀವು ನಮ್ಮ ಹತ್ರ ಹಕ್ಕಿ ಇಸ್ಕೊಬೇಕು ಅಂದರೆ ಫಸ್ಟ್ ಸಬ್ಸ್ಕ್ರೈಬ್ ಮಾಡಿರೋ ಫೋಟೋ ಕಳಿಸಿ, ಆ ಮೆಗಾ ಆಫರ್ಗಳು ನಿಮಗೂ ಸಿಗತ್ತೆ. ಮತ್ತು ಇಲ್ಲಿ ನೋಡ್ಬೋದು ಫೋಟೋಲ್ಲಿ 10 ಗಂಟೆ, 8 ಗಂಟೆ, 5 ಗಂಟೆ, 7 ಗಂಟೆ, 8 ಗಂಟೆ ಹಿಂಗೆ ಹಾರಿಸ್ದವರು ತುಂಬ ಜನ ಇದ್ದಾರೆ. ಅವರು ನಮ್ಮ ಹತ್ರ ಹಕ್ಕಿ ಪರ್ಚೇಸ್ ಮಾಡಿ ಹಾರಿಸಿರೋ ವಿಡಿಯೋ ನಾನು ನಮ್ಮ ಚಾನಲಲ್ಲಿ ಹಾಕಿದ್ದೀನಿ. ಅದನ್ನ ನೀವು ಬೇಕು ಅಂದರೆ ಡೀಟೇಲಾಗಿ ನೋಡ್ಕೊಬೋದು. ಹಂಗೆ ಹಾರಿಸ್ದವ್ರಿಗೆ ನಮ್ಮ ಕಡೆಯಿಂದ ಒಂದು ಗಿಫ್ಟಾಗಿ ಅವ್ರಿಗೊಂದು ಪಾರಿವಾಳ ಕೊಟ್ಟಿರ್ತೀವಿ. ಅದಕ್ಕೆ ಜಾತಿ ಮಾಡ್ಕೊಳ್ಳೋಕ್ಕೆ ಜೊತೆ ಮಾಡ್ಕೊಂಡು ಶೋಕಿ ಕಂಟಿನ್ಯೂ ಮಾಡಲಿ ಅಂದ್ಬಿಟ್ಟು ನೀವು ನಮ್ಮ ಹತ್ರ ಅಕ್ಕಿ ಇಸ್ಕೊತೀರಾ. ನೀವು ಇಸ್ಕೊಂಬಿಟ್ಟು ಟೋರ್ನಮೆಂಟ್ಗೆ ಹಾರಿಸಿ ನಮ್ಮ ಅಕ್ಕಿ 10 ಗಂಟೆ ಆಡಬೇಕಂತೇನಿಲ್ಲ ಟೋರ್ನಮೆಂಟಲ್ಲಿ, 5 ನಿಮಿಷ ಆರಿಸಿ ಸಾಕು ಟೋರ್ನಮೆಂಟ್ಗೆ. ನಿಮಗೂ ನಮ್ಮ ಚಾನಲ್ ಕಡೆಯಿಂದ ಒಂದು ಅಕ್ಕಿನ ಗಿಫ್ಟಾಗಿ ಕೊಡ್ತೀವಿ. ಶೋಕಿ ಬೆಳೆಸ್ಬೇಕು, ಶೋಕಿ ಉಳಿಸ್ಬೇಕು, ಇಷ್ಟೇ ನಮ್ಮ ಗುರಿ ಇರೋದು. ಕರ್ನಾಟಕದ ಮೂಲ ಮೂಲೆ ಕೊಟ್ಟಿದ್ದೀವಿ. ಕೊಟ್ಟಿರೋ ಕಡೆ ಎಲ್ಲ 99% ಹಕ್ಕಿಗಳು ತುಂಬ ಚೆನ್ನಾಗಿ ಪರ್ಫಾರ್ಮೆನ್ಸ್ ಮಾಡಿದೆ. ಅವರೆಲ್ಲ ನಮಗೆ ವಿಡಿಯೋ ಕಳಿಸಿದ್ದಾರೆ, ಆ ವಿಡಿಯೋ ಡೀಟೇಲ್ ನಮ್ಮ ಚಾನಲಲ್ಲೇ ಇರುತ್ತೆ. ನಮ್ಮದು ಬಂದ್ಬಿಟ್ಟು ಹೊಸ ಶೋಕ್ದಾರ್ಗೆ ಒಂದು ಒಳ್ಳೆ ಅಕ್ಕಿ ಕೊಡಬೇಕು. ಅವರು ಶೋಕಿನ ಕಂಟಿನ್ಯೂ ಮಾಡಬೇಕು, ಸಾಚವಾಗೆ ಹಕ್ಕಿ ಹಾರಿಸ್ಬೇಕು. ಈ ದವಾ ಅಕ್ಕಿಗಳೆಲ್ಲ ನಮ್ಮ ಹತ್ರ ಯಾವುದೂ ಇಲ್ಲ. ದವಾಗಳು ನಾವು ಕೇರು ಮಾಡಲ್ಲ, ಅದನ್ನ ನಾವು ಎನ್ಕರೇಜು ಮಾಡಲ್ಲ. ನಮ್ದೇನಿದ್ರೂ ಅಕ್ಕಿಗಳು ಸಾಚವಾಗಿ ಹಾರಬೇಕು, ಸಾಚವಾಗಿ ಟೈಮ್ ಮಾಡಬೇಕು. ಹೊಸ ಶೋಕ್ದಾರು ಬೆಳಿಬೇಕು, ಅವರು ಒಂದೊಳ್ಳೆ ಲಾಂಗ್ ಟೈಮ್ ಬಿಡಬೇಕು, ಇಷ್ಟೇ ನಮ್ಮ ಗುರಿ ಇರೋದು. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಫಸ್ಟ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ನಮ್ಮದು ಆಲ್ ಓವರ್ ಕರ್ನಾಟಕ ಡೆಲಿವರಿ ಇದೆ. ನಿಮಗೆ ಹಕ್ಕಿ ಖರೀದಿ ಮಾಡಬೇಕು ಅಂದರೆ ಫಸ್ಟ್ ನನಗೆ ಫೋನ್ ಇಲ್ಲ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ ನಿಮ್ಮ ಊರು ಯಾವುದು ಅಂತ ಹೇಳಿ. ಆ ಊರಿಗೆ ಟ್ರಾನ್ಸ್ಪೋರ್ಟ್ ರೇಟ್ ಏನಾಗುತ್ತೆ ಅಂತ ಹೇಳ್ತೀನಿ. ಆ ರೇಟು ನೀವು ನೋಡ್ಕೊಂಡು ಆಮೇಲೆ ಪರ್ಚೇಸ್ ಮಾಡ್ರೆ. ಫ್ರೆಂಡ್ಸ್, ನಮ್ಮದು ಟೋರ್ನಮೆಂಟ್ಗೆ ನಮ್ಮ ಅಕ್ಕಿಗಳು ನಾವು ಎಲ್ಲೆಲ್ಲಿ ಬಿಟ್ಟಿದ್ದೀವಿ ಅನ್ನೋ ಡೀಟೇಲ್ ಒಂದು ಹಾಕೋಣ ಅಂದ್ಬಿಟ್ಟು ವಿಡಿಯೋ ಮಾಡಿರೋದು. 2019 ರಾಜಧಾನಿ ಟೋರ್ನಮೆಂಟಿಗೆ ಬಿಟ್ಟಿದ್ದೀವಿ ಬೆಂಗಳೂರಲ್ಲಿ, ಹೊಸಕೆರೆಳೆಯಲ್ಲಿ ಬಾಬು ಅನ್ನೋರ ಮನೆಯಲ್ಲಿ. ಅವ್ರು ನಮ್ಮ ತುಂಬ ಕ್ಲೋಸ್ ಫ್ರೆಂಡು. ಸುರ್ಮೈ ಪಿಲಾಂಕ ಗಣ್ಣ ಹಾರಿಸಿದ್ರಿ. 9:58 ಹಾರಿ ಹಕ್ಕಿ ಫಿನಿಷ್ ಮಾಡಿ ಸೆಕೆಂಡ್ ಪ್ಲೇಸ್ ಗೆದ್ದಿತ್ತು. ಈ ಅಕ್ಕಿ ಗೆದ್ಮೇಲೆ ನಾನು ವಿಡಿಯೋ ಹಾಕಿದ್ದೆ. ಅವಾಗ ಏನಾಯಿತು ಅಂದರೆ ತುಂಬ ಜನ ಇದೇ ಬಣ್ಣಲ್ಲಿ ಕೇಳೋರು, ಇದೇ ಕಣ್ಣಲ್ಲಿ ಕೇಳೋರು, ಇದೇ ಲೈನಲ್ಲಿ ಬೇಕಂತ ಕೇಳೋರು. ಅದಕ್ಕೋಸ್ಕರ ನಾವೆಲ್ಲೆಲ್ಲ ಹಕ್ಕಿನ ಹಾರಿಸ್ತೀವಿ ಅದ್ರ ಡೀಟೇಲ್ನ ನಾವು ಹಾಕಲ್ಲ. ಯಾಕಂದರೆ ಅದು ಹಾಕಿದ್ರೆ ಕೇಳೋರೆಲ್ಲ ಬರೀ ಅದನ್ನೇ ಕೇಳ್ತಾ ಇರ್ತಾರೆ. ಬೇರೆ ಅಕ್ಕಿಗಳು ಹಾಕಿದ್ರೆ ಇಲ್ಲ ನಮ್ಗೆ ಅದೇ ಲೈನ್ ಬೇಕು ಅಂತಾರೆ. ಅದಕ್ಕೋಸ್ಕರ ಹಾಕಲ್ಲ. ಈ ವರ್ಷಕ್ಕೆ ಬಂದರೆ 2023 ಈ ವರ್ಷ ಚಿಕ್ಕಬಳ್ಳಾಪುರಲ್ಲಿ ದಾವಡಿ ಹೆಸರು ಬಂದ್ಬಿಟ್ಟು ವಾಲ್ಟಿ ದಾವಡಿ ಅಂದ್ಬಿಟ್ಟು ನಮ್ಮ ಅಂಕಲ್ ಹೆಸರಲ್ಲೇ ದಾವಡಿ ಮಾಡಿರೋದು. ಶ್ರೀಧರ ಮತ್ತು ಅವರ ಗ್ರೂಪ್ ಈ ಅಕ್ಕಿನೂ ನೋಡ್ಬೋದು ಇಲ್ಲಿ ದಸ್ತಾ ಮಾಡಿದ ವಿಡಿಯೋ. ಬಾಲ ಕಟ್ಕೊಂಡು ಸಾಚಾ ಟೋರ್ನಮೆಂಟಿಗೆ ಬಿಟ್ಟಿದ್ದು ಸೆಕೆಂಡ್ ಪ್ಲೇಸ್ ಗೆಲ್ತು. ಈ ವರ್ಷ 2023 ಸೆಕೆಂಡ್ ಪ್ಲೇಸ್ ಗೆದ್ದಿದೆ. ಇವಾಗ ಈ ಅಕ್ಕಿ ವಿಡಿಯೋ ಹಾಕಿದಾಗಲೂ ಅಷ್ಟೇ ಇದುದು ಲೈನ್ ಬೇಕು ಅಂತಲೇ ಕೇಳ್ತಾರೆ. ಅದಕ್ಕೋಸ್ಕರ ನಾನು ಯಾವುದೇ ರೀತಿಯಲ್ಲೂ ನಾವೆಲ್ಲೆಲ್ಲಿ ಬಿಡ್ತೀವಿ ಅಕ್ಕಿಗಳದ್ದು ವಿಡಿಯೋ ಮಾಡೋಕ್ಕೆ ಹೋಗಲ್ಲ. ತುಂಬ ಜನ ಕೇಳ್ತಾ ಇರ್ತಾರೆ, ಅದಕ್ಕೋಸ್ಕರ ಈ ವಿಡಿಯೋ ಮಾಡಿದ್ದೀನಿ. ಇದು ಶ್ರೀಧರ ಆ್ಯಂಡ್ ಟೀಮ್ ಅವ್ರದ್ದು ಟೋಟಲ್ ಗ್ರೂಪ್ ಫೋಟೋ ಇದು. ಅವ್ರು ಮುಂದಿನ ವರ್ಷ ಇನ್ನೂ ಒಂದು ಲಾಂಗ್ ಟೈಮ್ ಬಿಡ್ತಾರೆ, ಇನ್ನೂ ಒಳ್ಳೆ ಒಳ್ಳೆ ಅಕ್ಕಿಗಳಿದೆ, ಇನ್ನೂ ಲಾಂಗ್ ಟೈಮ್ ಬಿಡಲಿ ಅಂದ್ಬಿಟ್ಟು
ನಾನು ಅವ್ರಿಗೆ ವಿಶ್ ಮಾಡ್ತೀನಿ. 7:48 ಈ ಅಕ್ಕಿ ಆರಿರೋದು. ನೆಕ್ಸ್ಟ್ ಇನ್ನೊಂದು ವಿಡಿಯೋ ಅಟ್ಯಾಚ್ ಮಾಡ್ತೀನಿ. ಫಸ್ಟ್ ಪ್ಲೇಸ್ ಗೆದ್ದಿದ್ದೀವಿ, ಇನ್ನೊಂದು ಊರಲ್ಲಿ ಆ ಟೂರ್ನಮೆಂಟ್ ಫಂಕ್ಷನ್ ಆಗಿಲ್ಲ, ಆಗಿದ ತಕ್ಷಣ ಆಗ್ತೀನಿ. ಇದೊಂದು ತುಂಬ ಹಳೆ ಲೈನು, ಫೇಮಸ್ ಎಕ್ಸ್ಟ್ರೀಮ್ ಲೈನಲ್ಲಿ ಬಂದ ಜೊತೆ. ಈ ಜೊತೆ ಬಂದ್ಬಿಟ್ಟು ತುಂಬ ಹಳೆಯದಂದರೆ ಹಳೆಯದು, ತುಂಬ ನಾನು ಹೇಳಿದ್ರೆ ತುಂಬ ವರ್ಷದ್ದು ಬಂದ ಜೊತೆ ಇದು. ಈ ಜೊತೆಯಲ್ಲಿ ಸಿಂಗಲ್ ಪಟ್ಟ ಮಾಡಿಸಿನಿ, ಆ ಪಟ್ಟ ಡೀಟೇಲು ತೋರಿಸ್ತೀನಿ. ದೊಡ್ಡ ಜೊತೆ ಸೇಲ್ಗಿಲ್ಲ, ಹಕ್ಕಿ ನೋಡ್ಕೊಳ್ಳಿ, ಕಂಡೀಷನ್ ನೋಡ್ಕೊಳ್ಳಿ, ಕ್ವಾಲಿಟೀಸ್ ನೋಡ್ಕೊಳ್ಳಿ. ದೊಡ್ಡ ಜೊತೆ ಸೇಲ್ಗಿಲ್ಲ, ಪಟ್ಟ ಮಾತ್ರ ಸೇಲ್ಗಿರೋದು. ಫ್ರೆಂಡ್ಸ್ ಇವಾಗೇನು ದೊಡ್ಡ ಜೊತೆ ತೋರಿಸ್ದೆ, ಆ ಜೊತೆಗೆ ಬಂದಿರೋ ಪಟ್ಟ ಇದು. ಕಂಡೀಷನ್ನು ಕ್ವಾಲಿಟೀಸ್ ನೋಡ್ಬೋದು, ಸಖತ್ತಾಗಿ ಬಂದಿದೆ ಪಟ್ಟನು. ಇಲ್ಲಿ ನೋಡ್ಬೋದು, ಇಲ್ಲಿ ಗುಂಡು ತಲೆ ಗಿಡ್ಡಿ ಚೊಂಚ್ ಬಂದಿದೆ. ಬಣ್ಣ ನೋಡಬೇಕು, ಅದು ತಾಯಿ ಬಣ್ಣದ ಮೇಲೆ ಹೋಗುತ್ತೋ ಆ ತಂದೆ ಬಣ್ಣದ ಮೇಲೆ ಹೋಗುತ್ತೋ ಅಂತ ನೋಡಬೇಕು. ಕುರ್ಜಾಗ್ಮೇಲೆ ನನಗೆ ಗೊತ್ತಾಗೋದು. ಹಕ್ಕಿ ಕಂಡೀಷನ್ ಕ್ವಾಲಿಟೀಸ್ ನೋಡ್ಕೊಳ್ಳಿ, ಸಖತ್ತಾಗಿ ಬಂದಿದೆ ಪಟ್ಟ. ದೊಡ್ಡ ಅಕ್ಕಿದು ಡೀಟೇಲ್ ತೋರಿಸ್ತೀನಿ, ಆಮೇಲೆ ಪಟ್ಟ ಡೀಟೇಲ್ ತೋರಿಸ್ತೀನಿ. ಫ್ರೆಂಡ್ಸ್ ಇದು ಇವಾಗೇನು ಗಂಡು ತೋರಿಸ್ದೆ, ಆ ಗಂಡು ಚುಪ್ತೀರಿ ಉದ್ದಾತ್ತೀರಿ, ವೈಬ್ರೇಷನ್ ಹೆವಿ ಇರುತ್ತೆ, ಬಿಗಿ ರೆಕ್ಕೆ ಇರುತ್ತೆ, ಎರಡು ಸೈಡು ತಿರಿ ಹೊಡೆದಿದ್ದೀವಿ. ಲೆಂತ್ ನೋಡ್ಬೋದು, ಸಖತ್ ಉದ್ದ ಇರುತ್ತೆ, ಚಳಿಯಾಗಿರುತ್ತೆ. ನೋಡ್ಬೋದು ಇಲ್ಲಿ ಅಗ್ಲ ಎದೆ ಬರುತ್ತೆ. ಗುಂಡು ತಲೆ, ಮೀಡಿಯಮ್ ಸೈಜ್ ಚೋಂಚು, ಕಣ್ಣಲ್ಲಿ ಕ್ವಾಲಿಟೀಸು ಸಿಕ್ಕಾಪಟ್ಟೆ ಎಕ್ಸ್ಟ್ರೀಮ್ ಆಗಿರುತ್ತೆ. ಇಲ್ಲಿ ನೋಡ್ಬೋದು, ಇಲ್ಲಿ ಹೆವಿ ಅಂದರೆ ಹೆವಿ ಎಕ್ಸ್ಟ್ರೀಮ್ ಆಗಿರುತ್ತೆ. ಬಿಸಿಲುಗಿಟ್ಟು ತೋರಿಸ್ತೀನಿ. ಇಲ್ಲಿ ನೋಡ್ಬೋದು, ಇಲ್ಲಿ ಕಣ್ಣಲ್ಲಿ ಕ್ವಾಲಿಟೀಸು ಬಿಸಿಲುಗಿಟ್ಟಾಗ ಇನ್ನೂ ಹೆವಿ ಕಾಣಿಸತ್ತದು. ಟಾಪ್ ಕ್ಲಾಸು ಬ್ರೀಡರು ಪ್ಲಸ್ ಅಲ್ಟಿಮೇಟ್ ಫ್ಲೈಯರೈಷನ್. ಫ್ರೆಂಡ್ಸ್ ಇದು ದೊಡ್ಡ ಹೆಣ್ಣು, ಬಾಲಾಶೇಪನ ಕೊಡಿ, ಸಿಂಗಲ್ ಟೈಲ್ ಬರುತ್ತೆ. ಚುಪ್ತೀರಿ ಉದ್ದಾತ್ತೀರಿ, ಸ್ವಲ್ಪ ಟೆಂಪರ್ ಲೈನ್ ಜಾಸ್ತಿ ಇರೋದು ಕೊಡ್ದು ಬಿಡಿದಿರ್ತೀರಿನ. ವೈಬ್ರೇಷನ್ನು ಇದರಲ್ಲೂ ತುಂಬ ಚೆನ್ನಾಗಿರುತ್ತೆ. ದೊಡ್ಡ ಜೊತೆ ಸೇಲ್ಗಿಲ್ಲ, ಪಟ್ಟ ಮಾತ್ರ ಸೇಲ್ಗಿರೋದು. ಲೆಂತ್ ನೋಡ್ಕೊಳ್ಳಿ, ಸಖತ್ತಾಗಿರುತ್ತೆ, ಅಗ್ಲ ಎದೆ ಬರುತ್ತೆ. ಗುಂಡು ತಲೆ, ಮೀಡಿಯಮ್ ಸೈಜ್ ಚೊಂಚು, ಕಣ್ಣಲ್ಲಿ ಕ್ವಾಲಿಟೀಸ್ ನೋಡ್ಕೊಳ್ಳಿ. ಎರಡು ಹಕ್ಕಿನು ಹೆವಿ ಎಕ್ಸ್ಟ್ರೀಮ್ ಆಗಿ ಹಾಕಿರೋದು. ಇದ್ದು ಬಿಸಿಲಿಗೆ ಇಟ್ಬಿಟ್ಟು ಕಣ್ಣಲ್ಲಿ ಕ್ವಾಲಿಟೀಸ್ ತೋರಿಸ್ತೀನಿ ನೋಡಿ. ಇಲ್ಲಿ ನೋಡ್ಬೋದು ಕಣ್ಣಲ್ಲಿ ಕ್ವಾಲಿಟೀಸು ತುಂಬಾ ಎಕ್ಸ್ಟ್ರೀಮ್ ಆಗಿರುತ್ತೆ. ಗಂಡು ಹೆಣ್ಣು ಎರಡೂ ದೊಡ್ಡ ಜೊತೆ ಸೇಲ್ಗಿಲ್ಲ, ಪಟ್ಟ ಮಾತ್ರ ಸೇಲ್ಗಿರೋದು. ಫ್ರೆಂಡ್ಸ್ ಇವಾಗೇನು ಮೇನ್ ಬಂದ ಜೊತೆ ತೋರಿಸ್ದೆ, ಅದಕ್ಕೆ ಬಂದಿರೋ ಪಟ್ಟ. ಗುಂಡು ತಲೆ, ಗಿಡ್ಡಿ ಚೊಂಚು, ಅಗ್ಲ ಇದೆ, ಗಿಡ್ಡಿ ಕಾಲು ಬಂದಿದೆ, ತುಂಬ ಸಖತ್ತಾಗಿ ಬಂದಿದೆ ಪಟ್ಟ. ಝೀರೋ ಕಾಲಿ ಪಟ್ಟ ಇದು. ಈ ಪಟ್ಟನ ನೀವು ಯಾರೇ ಇಸ್ಕೊಂಡು ಟೂರ್ನಮೆಂಟಾಗಿ ಆರಿಸಿರೋನು, ಲೈಫ್ ಲಾಂಗ್ ಒಂದು ಚೋಕ್ ಮಾಡ್ಕೊಳ್ಳೋಕ್ಕೆ ಸೇಮ್ ಲೈನಲ್ಲಿ ಒಂದು ಜೊತೆ ಪಟ್ಟ. ಇದೇ ಜಾತಿಯಲ್ಲಿ ಪಟ್ಟ ಕೊಡ್ತೀನಿ, ಜೊತೆ ಮಾಡ್ಕೊಂಡು ಒಂದು ಬಂದ ಜೊತೆ ನೀವು ಮಾಡಿಟ್ಕೊಳ್ಳೋದಕ್ಕೆ. ನಮ್ಮ ಸಬ್ಸ್ಕ್ರೈಬರ್ಗೆ ಈ ಪಟ್ಟನ 300 ರೂಪಾಯಿ ಕೊಟ್ಬಿಡ್ತೀನಿ, ಫಿಕ್ಸೆಡ್ ರೇಟು, ಫೈನಲ್ ರೇಟು. ಹಕ್ಕಿ ಕಂಡೀಷನ್ ಕ್ವಾಲಿಟೀಸ್ ನೋಡ್ಕೊಳ್ಳಿ, ಆಮೇಲೆ ನೀವು ಪರ್ಚೇಸ್ ಮಾಡ್ಬೋದು. ಫ್ರೆಂಡ್ಸ್ ಇವಾಗೇನು ಜಸ್ಟ್ ಪಟ್ಟ ತೋರಿಸ್ದೆ, ಚಡಿ ಬಲ ಅಂದರೆ ಚಡಿ ಬಲ. ನೋಡ್ಬೋದು ಇಲ್ಲಿ ಸಖತ್ ಚಡಿ ಬಲ ಆಗುತ್ತೆ. ಚುಪ್ತೀರಿ ಉದ್ದಾತ್ತೀರಿ, ತಿರಿಗಳು ಇನ್ನೂ ಬರಬೇಕು. ಝೀರೋ ಕಲ್ಲಿ ಪಟ್ಟ ಒಂದೇ ಒಂದು ಕಚ್ಬಿಟ್ಟಿದೆ. ಇಲ್ಲಿ ನೋಡ್ಬೋದು, ಇಲ್ಲಿ ಲೆಂತು, ಅಗ್ಲ, ಎದೆ ಇವೆಲ್ಲ ನೋಡ್ಬೋದು, ಸಖತ್ತಾಗಿದೆ ಇವಾಗಲೇ. ಗುಂಡು ತಲೆ, ಗಿಡ್ಡಿ ಚೋಂಚ್ ಬಂದಿದೆ. ಕಣ್ಣಲ್ಲಿ ಕ್ವಾಲಿಟೀಸ್ ನೋಡ್ಬೋದು, ಸಿಕ್ಕಾಪಟ್ಟೆ ಎಕ್ಸ್ಟ್ರೀಮ್ ಆಗಿದೆ ಇವಾಗಲೇ. ಅಗ್ಲ ಕಣ್ಣಿರುತ್ತೆ, ಪುತ್ಲಿ ಸುತ್ತಲೂ ಕಾರ್ಬನ್ ಶೀಟ್ ನೋಡ್ಬೋದು, ಸಖತ್ ಡಾರ್ಕ್ ಆಗಿದೆ. ಅದಾದಮೇಲೆ ಕ್ರ್ಯಾಕ್ಸು, ಒಡಕಲೆಲ್ಲ ಜಾಸ್ತಿ ಅಂದರೆ ಜಾಸ್ತಿ ಸ್ಟಾರ್ಟ್ ಆಗಿದೆ. ಅದು ಅಪ್ಪ ಅಮ್ಮ ಹೇಗಿದೆಯೋ ಆ ಟೈಪಲ್ಲಿ ಹೋಗಿದೆ ಕಣ್ಣು. ರಿಂಗ್ ನಂಬರ್ 1194. ಫ್ರೆಂಡ್ಸ್ ಇದು ಗುಲ್ದಾರಲ್ಲಿ ಗಂಡು, ಗುಲ್ದಾರಲ್ಲಿ ಹೆಣ್ಣು. ದೊಡ್ಡ ಜೊತೆ ಸೇಲ್ಗಿಲ್ಲ, ಪಟ್ಟ ಮಾತ್ರ ಸೇಲ್ಗಿರೋದು. ಈ ಜೊತೆಗೆ ಒಂದು ಪಟ್ಟ ಮಾಡಿಸಿದ್ದೀನಿ, ತುಂಬ ಚೆನ್ನಾಗಿ ಬಂದಿದೆ ಪಟ್ಟ ಇವಾಗಲೇ. ಫಸ್ಟು ದೊಡ್ಡ ಅಕ್ಕಿಗಳು ನಿಂತ್ಕೊಳ್ಳೋ ಶೇಪ್, ಸ್ಟೈಲ್, ಕ್ವಾಲಿಟೀಸ್ ನೋಡ್ಕೊಳ್ಳಿ. ಹೆವಿ ಎಕ್ಸ್ಟ್ರೀಮ್ ಆಗಿರುತ್ತೆ, ಕಣ್ಣಲ್ಲಿ ಕ್ವಾಲಿಟೀಸು ತೋರಿಸ್ತೀನಿ. ಇದಕ್ಕೆ ಮಾಡಿಸಿರೋ ಪಟ್ಟ ನೋಡ್ಬೋದು, ತುಂಬ ಚೆನ್ನಾಗಿ ಬಂದಿದೆ. ಇವಾಗಲೇ ಪಟ್ಟ ಅದು ನಿಂತ್ಕೊಳ್ಳೋ ಶೇಪು, ಸ್ಟೈಲ್ ನೋಡ್ಕೊಳ್ಳಿ, ಕ್ಲಾಸ್ 1 ಆಗಿರುತ್ತೆ. ಪಟ್ಟದು ಸಪ್ರೇಟಾಗಿ ನಾನು ವೀಡಿಯೋ ಮಾಡಿ ತೋರಿಸ್ತೀನಿ. ಫಸ್ಟು ದೊಡ್ಡ ಅಕ್ಕಿಗಳು ನೋಡ್ಕೊಳ್ಳಿ, ದೊಡ್ಡ ಅಕ್ಕಿಗಳದ್ದು ಸೇಲ್ಗಿಲ್ಲ, ಇದರಲ್ಲಿ ಮಾಡಿಸಿರೋ ಪಟ್ಟ ಮಾತ್ರ ಸೇಲ್ಗಿರೋದು. ಫ್ರೆಂಡ್ಸ್ ಇವಾಗೇನು ಗುಲ್ದಾರಲ್ಲಿ ಗಂಟು ತೋರಿಸ್ತೆ, ಬಲಶಿಪ್ ನೋಡ್ಕೊಳ್ಳಿ, 1.5 ಬಲ ಲೆಕ್ಕ ಬರುತ್ತೆ. ಚುಪ್ತೀರಿ ಉದ್ದಾತ್ತೀರಿ, ಲಾಲ್ಕಟ್ಟು ಹೆವಿ ಇರುತ್ತೆ, ಎರಡು ಸೈಡು ತಿರಿ ಹೊಡೆದಿದ್ದೀವಿ. ಇದು ಬ್ರೀಡಿಂಗ್ ಪರ್ಪಸ್ ಅಕ್ಕಿ. ಇದು ಕಪ್ಪು ಗುಲ್ದಾರ್ಗಳು, ಇಲ್ಲಿ ನೋಡ್ಬೋದು, ಇಲ್ಲಿ ನೋಡೋಕ್ಕೆ ಜಾಕ್ ಥರ ಕಾಣುತ್ತೆ, ಆದರೆ ಗುಲ್ದಾರ್ ಅಕ್ಕಿಗಳು. ಗುಂಡು ತಲೆ, ಮೀಡಿಯಮ್ ಸೈಜ್ ಚೊಂಚು, ತುಂಬ ಹಳೆಯ ಅಕ್ಕಿ. ಕಣ್ಣಲ್ಲಿ ಕ್ವಾಲಿಟೀಸ್ ನೋಡ್ಕೊಳ್ಳಿ,
ಎಕ್ಸ್ಟ್ರೀಮ್ ಅಂದರೆ ಎಕ್ಸ್ಟ್ರೀಮ್ ಆಗಿರುತ್ತೆ. ಇಲ್ಲಿ ನೋಡ್ಬೋದು ಇಲ್ಲಿ ಕಣ್ಣಲ್ ಕ್ವಾಲಿಟೀಸು, ನಿಮಗೆ ರವೆನೂ ಇದೆ, ಒಡಕ್ಲೂ ಇದೆ, ಪುತ್ಲಿ ಸುತ್ತಲೂ ಕಾರ್ಬನ್ ಶೇಡು ಕಪ್ಪು ಅಗ್ಲ ಇರುತ್ತೆ, ಹೆವಿ ಅಗ್ಲ ಇರುತ್ತೆ, ಡಾರ್ಕ್ ಆಗಿರುತ್ತೆ, ಔಟ್ರಿಂಗ್ ಬ್ಲ್ಯಾಕು ಡಾರ್ಕ್ ಆಗಿರುತ್ತೆ. ಒಂದು ಟಾಪ್ ಕ್ಲಾಸು ಲೈಫ್ ಲಾಂಗ್ ಶೋಕ್ ಮಾಡ್ಕೊಳ್ಳೋಂಥ ಕಣ್ಣಿದು. ಫ್ರೆಂಡ್ಸ್, ಇದು ಗುಲ್ದಾರಲ್ಲಿ ಹೆಣ್ಣು, ಇದು ಸಿಂಗಲ್ ಟೈಲ್ ಬರುತ್ತೆ. ಇವಾಗ ಮೊಟ್ಟೆ ಇರೋದಕ್ಕೆ ಹೊಟ್ಟೆಯಲ್ಲಿ ಮೊಟ್ಟೆ ಇದೆ, ಅದಕ್ಕೆ ಸ್ವಲ್ಪ ಲೂಸಾಗಿ ಹ್ಯಾಂಡಲ್ ಮಾಡಬೇಕಾಗತ್ತೆ. ಚುಪ್ತೀರಿ ಉದ್ದಾತೀರಿ, ಲಾಲ್ ಕಟ್ಟು ನೋಡ್ಬೋದು, ಹೆವಿ ಇರುತ್ತೆ, ವೈಬ್ರೇಷನ್ ಅಷ್ಟೇ ಸಿಕ್ಕಾಪಟ್ಟೆ ಹೆವಿ ಇರುತ್ತೆ. ಇಲ್ಲಿ ನೋಡ್ಬೋದು ಇಲ್ಲಿ ತುಂಬ ವೈಬ್ರೇಷನ್ ಹೆವಿಯಾಗಿ ಮಾಡುತ್ತೆ. ಲೆಂತ್ ನೋಡ್ಕೊಳ್ಳಿ, ಅಗ್ಲ ಎದೆ ಬರುತ್ತೆ, ಗುಂಡು ತಲೆ, ಮೀಡಿಯಂ ಸೈಜ್ ಚೌಂಚು, ಕಣ್ಣಲ್ಲಿ ಕ್ವಾಲಿಟೀಸ್ ನೋಡ್ಕೊಳ್ಳಿ. ಒಡಕ್ಲು ಹೆವಿ ಒಡಕ್ಲಿರುತ್ತೆ, ಪುತ್ಲಿ ಸುತ್ತಲೂ ಕಾರ್ಬನ್ ಶೇಡ್ ನೋಡೋದು, ಗಂಡು ಹೆಣ್ಣು ಎರಡುಗೂ ಹೆವಿ ಮ್ಯಾಚ್ ಮಾಡಿರೋದು, ಪಟ್ಟಾಲು ಅಷ್ಟೇ ಕ್ವಾಲಿಟಿ ಸಕ್ಕತ್ತಾಗಿ ಬಂದಿದೆ, ಅಲ್ಟಿಮೇಟಾಗಿ ಬಂದಿದೆ. ದೊಡ್ಡ ಜೊತೆ ಸೇಲ್ಗಿಲ್ಲ, ಪಟ್ಟ ಮಾತ್ರ ಸೇಲ್ಗಿರೋದು. ಫ್ರೆಂಡ್ಸ್, ಇವಾಗ ಏನು ಜಸ್ಟ್ ಗುಲ್ದಾರ್ ತೋರಿಸ್ದೆ, ಆ ಜೊತೆಗೆ ಬಂದಿರೋ ಪಟ್ಟ ಹಾಕಿ ನಿಂತ್ಕೊಳ್ಳೋ ಶೇಪು, ಸ್ಟೈಲು, ಕ್ವಾಲಿಟೀಸ್ ನೋಡ್ಕೊಳ್ಳಿ. ಕ್ಲಾಸ್ 1 ಆಗಿರುತ್ತೆ, 0 ಕಲ್ಲಿ ಪಟ್ಟ ಇದನ್ನು. ಈ ಪಟ್ಟನ ಯಾರೇ ಟೂರ್ನಮೆಂಟ್ ಹಾರಿಸಿ ನಮ್ಮ ಕಡೆಯಿಂದ ಗಿಫ್ಟಾಗಿ ಇದೇ ಜೊತೆಯಲ್ಲಿ ಒಂದು ಪಟ್ಟನ ಜೊತೆ ಮಾಡ್ಕೊಳ್ಳೋಕ್ಕೆ, ಜಾತಿ ಮಾಡ್ಕೊಳ್ಳೋಕ್ಕೆ ಗಿಫ್ಟಾಗಿ ಕೊಡ್ತೀವಿ ಟೂರ್ನಮೆಂಟಿಗೆ ಹರಿಸ್ದವ್ರಿಗೆ ಮಾತ್ರ. ಹಕ್ಕಿ ಕ್ವಾಲಿಟಿ ಕಂಡೀಷನ್ ಎಲ್ಲ ನೋಡ್ಕೊಳ್ಳಿ, ಕ್ಲಾಸ್ 1 ಆಗಿದೆ. ಇದನ್ನು ಬಣ್ಣ ಚೇಂಜ್ ಆಗುತ್ತೆ, ಇವಾಗೇನು ಮೈ ಮೇಲೆ ಬಣ್ಣ ಇದೆ ಆ ಬಣ್ಣ ಚೇಂಜ್ ಆಗುತ್ತೆ. ಅಪ್ಪ ಅಮ್ಮ ನೋಡಿದ್ದೀರಾ, ಅದರಲ್ಲಿ ಬಂದಿರೋದು ಪಟ್ಟ ಇದೆ. ನಮ್ಮ ಸಬ್ಸ್ಕ್ರೈಬರ್ಗೆ ಈ ಪಟ್ಟನ 3000 ರೂಪಾಯಿ ಕೊಟ್ಬಿಡ್ತೀನಿ, ಫಿಕ್ಸೆಡ್ ರೇಟು, ಫೈನಲ್ ರೇಟು. ಕಂಡೀಷನ್ ಕ್ವಾಲಿಟೀಸ್ ನೋಡ್ಕೊಂಡು ಆಮೇಲೆ ಪರ್ಚೇಸ್ ಮಾಡಿ. ಫ್ರೆಂಡ್ಸ್, ಇವಾಗೇನು ಗುಲ್ದಾರಲ್ಲಿ ಬಂದಿರೋ ಪಟ್ಟ ತೋರಿಸ್ದೆ, ಬಾಲಾಶೇಪ್ ನೋಡ್ಕೊಳ್ಳಿ. ಸಿಂಗಲ್ ಟೈಲ್ ಬರುತ್ತೆ, ಚುಪ್ತೀರಿ ಉದ್ದಾತೀರಿ, ಲಾಲ್ ಕಟ್ಟು ನೋಡ್ಬೋದು, ಚೆನ್ನಾಗಿದೆ. ಇದೆಲ್ಲ ಪುಕ್ಕ ಉದ್ರಿ ಹೊಸದು ಬಂದಾಗ ಇನ್ನೂ ಡಾರ್ಕ್ ಆಗುತ್ತೆ. ಎರಡು ಸೈಡು ತೀರಿ ಫುಲ್ ಇದೆ, ಬಿಡ್ಕೊಳ್ಳೋರಿಗೆ ಒಂದು ಒಳ್ಳೆ ಲಾಂಗ್ ಟೈಮ್ ಹಕ್ಕಿ ಆಗುತ್ತೆ ಈ ವರ್ಷಕ್ಕೆ. ಲೆಂತ್ ನೋಡ್ಕೊಳ್ಳಿ, ತುಂಬ ಚೆನ್ನಾಗಿದೆ, ಅಗ್ಲ ಎದೆ ಬರುತ್ತೆ, ಗುಂಡು ತಲೆ, ಅಗ್ಲ ಕಣ್ಣು, ಕಣ್ಣಲ್ಲಿ ಕ್ವಾಲಿಟೀಸ್ ನೋಡ್ಕೊಳ್ಳಿ. ಸೇಮ್ ಅಪ್ಪ ಅಮ್ಮ ಕಣ್ಣಲ್ಲಿ ಥರನೇ ಬಂದಿದೆ. ಇದಿನ್ನೂ ಕಣ್ಣಲ್ಲಿ ಕ್ವಾಲಿಟೀಸ್ ತುಂಬ ಚೇಂಜಸ್ ಆಗುತ್ತೆ. ಇವಾಗಲೇ ನೋಡ್ಬೋದು ಸಿಕ್ಕಾಪಟ್ಟೆ ಡಾರ್ಕ್ ಆಗಿದೆ, ಪುತ್ಲಿ ಸುತ್ತಲೂ ಕಾರ್ಬನ್ ಶೇಡ್, ಔಟ್ರಿಂಗ್ ಬ್ಲ್ಯಾಕು ಡಾರ್ಕ್ ಆಗಿದೆ. ಕ್ರ್ಯಾಕ್ಸ್ ಒಡಕ್ಲು ನೋಡ್ಬೋದು, ಸಿಕ್ಕಾಪಟ್ಟೆ ಸ್ಟಾರ್ಟ್ ಆಗಿದೆ, ಅದು ಇನ್ನೂ ಜಾಸ್ತಿ ಆಗುತ್ತೆ. ಬಿಸಿಲಿಗಿಟ್ಬಿಟ್ಟು ತೋರಿಸ್ತೀನಿ ಕಣ್ಣಲ್ಲಿ ಕ್ವಾಲಿಟೀಸ್ ಹೇಗಿರುತ್ತೆ ಅಂತ. ರಿಂಗ್ ನಂಬರ್ 1192. ಫ್ರೆಂಡ್ಸ್, ಇವಾಗ ಪಟ್ಟ ಕಣ್ಣಲ್ಲಿ ಕ್ವಾಲಿಟೀಸ್ ನೋಡ್ಕೊಳ್ಳಿ, ತುಂಬ ಅಲ್ಟಿಮೇಟ್ ಆಗಿರುತ್ತೆ. ಇದು ಬಿಸಿಲಿಗಿಟ್ ಮಾಡ್ತಾರೆ ವಿಡಿಯೋ ಇದು. ಈ ಕಣ್ಣಲ್ಲಿ ಕ್ವಾಲಿಟೀಸು ದೊಡ್ಡಕ್ಕೆ ಹಾಕ್ತಾರಂಗೇ ಚೇಂಜಸ್ ತುಂಬ ಬರುತ್ತೆ. ಇವಾಗಲೇ ಸಖತ್ತು ಒಳ್ಳೆ ಕ್ವಾಲಿಟೀಸಲ್ಲಿ ಇರುತ್ತೆ. ಇದೊಂದು ತುಂಬ ಹಳೆ ಜಾತಿ, ಹಳೆ ಲೈನ್ ಹಕ್ಕಿಗಳಿದು. ಚಿಟ್ಟೆ ತಾಮ್ರಲ್ಲು, ಗಂಡು ಧೂಮ, ಹೆಣ್ಣು ದೊಡ್ಡ ಜೊತೆಗಳು. ದೊಡ್ಡ ಜೊತೆ ಸೇಲ್ಗಿಲ್ಲ, ಇದರಲ್ಲಿ ಒಂದು ಪಟ್ಟ ಮಾಡಿಸಿದ್ದೀವಿ, ಪಟ್ಟ ಸೇಲ್ಗಿದೆ. ಪಟ್ಟದು ಡೀಟೇಲ್ ನಿಮ್ಗೆ ತೋರಿಸ್ತೀನಿ. ಹೆವಿ ಎಕ್ಸ್ಟ್ರೀಮ್ ಕ್ವಾಲಿಟಿ ಲೈನ್ ಇದು. ಇವಲ್ಲಿ ಡಬಲ್ ಡಿಜಿಟ್ಗಳು ತುಂಬ ಆಡಿದೆ ಪಟ್ಟಗಳು, ತುಂಬ ಲಾಂಗ್ ಅಂದರೆ ಲಾಂಗ್ ಟೈಮ್ ಆಡುತ್ತೆ. ಹಕ್ಕಿ ನೋಡ್ಕೊಳ್ಳಿ, ತುಂಬ ಹಳೆ ಹಕ್ಕಿಗಳು, ಎರಡು ಗಂಡು ಹೆಣ್ಣು ಎರಡೂ ತುಂಬ ಹಳೆ ಹಕ್ಕಿಗಳು. ಹಕ್ಕಿ ನೋಡ್ಕೊಳ್ಳಿ, ಕಂಡೀಷನ್ ನೋಡ್ಕೊಳ್ಳಿ, ಕ್ವಾಲಿಟೀಸ್ ನೋಡ್ಕೊಳ್ಳಿ. ಪಟ್ಟ ಇದರಲ್ಲಿ ಮಾಡಿರೋ ತೋರಿಸ್ತೀನಿ. ಈ ಜೊತೆಗೆ ಮಾಡಿರೋ ಸಿಂಗಲ್ ಪಟ್ಟ ಇದು. ಹಕ್ಕಿ ನಿಂತ್ಕೊಳ್ಳೋ ಶೇಪು, ಸ್ಟೈಲು, ಕ್ವಾಲಿಟೀಸ್ ನೋಡ್ಕೊಳ್ಳಿ. ಬಿಳೆ ತಾಮ್ರ ಬಂದಿದೆ, ಅದು ನೆಕ್ಸ್ಟು ಬಣ್ಣ ಚೇಂಜ್ ಆಗ್ಬೋದು ತಂದೆ ಥರ. ಇಲ್ಲಿ ನೋಡ್ಬೋದು ಇಲ್ಲಿ ಆಗ್ದಿನೂ ಇರ್ಬೋದು, ಎರಡು ಟೈಪಲ್ಲೂ ಇದೆ. ತುಂಬ ಚೆನ್ನಾಗಿದೆ ಪಟ್ಟನು. ಫಸ್ಟು ದೊಡ್ಡಕ್ಕಿದು ವಿಡಿಯೋ ಮಾಡ್ತೀನಿ, ಆಮೇಲೆ ಪಟ್ಟದು ಡೀಟೇಲ್ ತೋರಿಸ್ತೀನಿ. ದೊಡ್ಡಕ್ಕಿಗಳು ಸೇಲ್ಗಿಲ್ಲ, ಪಟ್ಟ ಮಾತ್ರ ಸೇಲ್ಗಿರೋದು. ಫ್ರೆಂಡ್ಸ್, ಇವಾಗೇನು ಚಿಟ್ಟೆ ತಾಮ್ರಲ್ಲಿ ಗಂಟು ತೋರಿಸ್ದೆ, ಚಿಡಿಬಲ ನೋಡ್ಬೋದು, ಸಕ್ಕ ಚಿಡಿಬಲ ಇರುತ್ತೆ. ಟೆಂಪರ್ ಲೈನ್ ತುಂಬ ಜಾಸ್ತಿ, ಅದಕ್ಕೆ ರೆಕ್ಕೆ ಹೊಡೆದ್ಬಿಟ್ಟಿದ್ದೀವಿ. ವೈಬ್ರೇಷನ್ ನೋಡ್ಬೋದು, ಎಕ್ಸ್ಟ್ರೀಮ್ ಹೆವಿ ವೈಬ್ರೇಷನ್ ಇರುತ್ತೆ. ಇಲ್ಲಿ ನೋಡ್ಬೋದು ಇಲ್ಲಿ ಇಂಥ ಜೊತೆಗಳ್ದು ಪಟ್ಟಗಳು ಯಾರೂ ಕೊಡೋಲ್ಲ. ನಾವು ನಮ್ಮ ಸಬ್ಸ್ಕ್ರೈಬರ್ ಒಳ್ಳೆ ಶೋಕಿ ಮಾಡಲಿ, ಎಲ್ಲರ ಹತ್ರ ನಮ್ಮ ಅಕ್ಕಿಗಳು ಸೇರಲಿ, ಒಂದು ಒಳ್ಳೆ ಶೋಕ್ ಬೆಳೀಲಿ ಅಂದ್ಬಿಟ್ಟು ಕೊಡೋದು. ಇಲ್ಲಿ ನೋಡ್ಬೋದು ಇಲ್ಲಿ ಹೆವಿ ಅಂದರೆ ಹೆವಿ ಇರುತ್ತೆ. ಲೆಂತ್ ವೈಸು ಸಖತ್ತಾಗಿರುತ್ತೆ, ಅಗ್ಲ ಅಂದರೆ ಅಗ್ಲ ಎದೆ ಇರುತ್ತೆ. ಇಲ್ಲಿ ನೋಡ್ಬೋದು ಎದೆ ಸಖತ್ ಅಗ್ಲ ಇರುತ್ತೆ. ಮೀಡಿಯಂ ಸೈಜ್ ಚೊಂಚು, ಕಣ್ಣಲ್ಲಿ ಕ್ವಾಲಿಟೀಸ್ ನೋಡ್ಕೊಳ್ಳಿ. ಬಿಸಿಲಿಗಟ್ಬಿಟ್ಟು ತೋರಿಸ್ತೀನಿ ಇದನ್ನ, ಬಿಸಿಲಿಗಿಟ್ಟಾಗ ಕಣ್ಣಿನ ಓಪನ್ ಮಾಡುತ್ತೆ, ಸಖತ್ತಾಗಿರುತ್ತೆ ಕಣ್ಣಲ್ಲಿ. ಸಿಕ್ಕಾಪಟ್ಟೆ ಒಂದು ಅಲ್ಟಿಮೇಟ್ ಕ್ವಾಲಿಟಿಯಲ್ಲಿರುತ್ತೆ. ಬ್ರೀಡರು ಪ್ಲಸ್ಸು ಫ್ಲೈಯರೇಷನ್ ಎರಡು ಜಾಸ್ತಿ ಇರುತ್ತೆ. ಇದು ತುಂಬ ವಯಸ್ಸಾಗಿದೆ ಗಂಡಿಗೆ, ಅದರಿಂದ ಕಣ್ಣು ಜಾಸ್ತಿ ಓಪನ್ ಮಾಡಲ್ಲ, ಅದು ತುಂಬ ಹಳೆ ಗಂಡಿದು.
ಡಿಫ್ರೆನ್ಸ್ ಇದು, ಅದಕ್ಕೆ ಮ್ಯಾಚ್ ಮಾಡಿರೋ ಧೂಮ ಹೆಣ್ಣು ಛಿಡಿ ಬಲ, ಇದಕ್ಕೂ ಟೆಂಪರ್ ಲೈನ್ ಜಾಸ್ತಿ ಇದೆ, ತಿರಿ ಹೊಡೆದಿದ್ದೀವಿ, ವೈಬ್ರೇಷನ್ ಇದೆಲ್ಲ ನೋಡ್ಬೋದು, ಹೆವಿ ವೈಬ್ರೇಷನ್ ಇರುತ್ತೆ. ಇಲ್ಲಿ ನೋಡ್ಬೋದು ಇಲ್ಲಿ ಲಾಲ್ ಕಟ್ಟು ಚೆನ್ನಾಗಿರುತ್ತೆ, ಒಂದು ಸೈಡ್ ಮಾತ್ರ ತಿರಿ, ಇಲ್ಲಿ ಚುಪ್ ತಿರಿ ಉದ್ದ ತಿರಿ ತೋರ್ಸಕ್ಕೆ ಬಿಟ್ಟಿದ್ದೀವಿ. ವೈಬ್ರೇಷನ್ ನೋಡ್ಬೋದು, ಹೆವಿ ಎಕ್ಸ್ಟ್ರೀಮ್ ಆಗಿರುತ್ತೆ. ಲೆಂತ್ ವೈಸು ನೋಡ್ಕೊಳ್ಳಿ, ಸಖತ್ ಉದ್ದ ಇರುತ್ತೆ, ಚಡಿ ಇರುತ್ತೆ, ಅಗ್ಲ ಎದೆ ಇರುತ್ತೆ. ಗುಂಡು ತಲೆ ಮೀಡಿಯಮ್ ಸೈಜ್ ಚೊಂಚು, ಕಣ್ಣಲ್ಲಿ ಕ್ವಾಲಿಟೀಸ್ ನೋಡ್ಕೊಳ್ಳಿ, ಅಗ್ಲ ಅಂದರೆ ಅಗ್ಲ, ಕಣ್ಣಲ್ಲಿ ಕ್ವಾಲಿಟೀಸ್ ನೋಡ್ಬೋದು, ಸೂಪರ್ ಟಾಪ್ ಕ್ಲಾಸು ಕ್ವಾಲಿಟೀಸಲ್ಲಿರುತ್ತೆ. ದೊಡ್ಡ ಜೊತೆ ಸೇಲ್ಗಿಲ್ಲ, ಪಟ್ಟ ಮಾತ್ರ ಸೇಲ್ಗಿರೋದು. ಫ್ರೆಂಡ್ಸ್ ಇವಾಗಿನ ದೊಡ್ಡ ಜೊತೆ ತೋರಿಸ್ದೆ, ಅದ್ರಲ್ಲಿ ಬಂದಿರೋ ಪಟ್ಟ ನೋಡ್ಬೋದು, ಸ್ಟ್ಯಾಂಡಿಂಗ್ ಸ್ಟೈಲೆಲ್ಲ ಸೇಮ್, ಅದು ಅಪ್ಪ ಥರನೇ ಕ್ವಾಲಿಟೀಸ್ ಇದೆ. ಬಣ್ಣ ನೋಡಬೇಕು ಚೇಂಜ್ ಹೆಂಗಾಗತ್ತೆ ಅಂತ, ಫುಲ್ ಬಿಳೆ ತಾಮ್ರಲ್ಲಿ ಇರುತ್ತಾ ಇಲ್ಲ ನೆಕ್ಸ್ಟು ಇದರಲ್ಲಿ ಚಿಟ್ಟೆ ತಾಮ್ರದ ಥರ ಬರುತ್ತಾ ಅಂತ ನೋಡಬೇಕು. ಲೆಂತು ಶೇಪು ಕಂಡೀಷನ್ನು ಇವೆಲ್ಲ ನೋಡ್ಕೊಳ್ಳಿ, ಅಗ್ಲ ಇದೆ, ಗುಂಡೆ ತಲೆ ಮೀಡಿಯಮ್ ಸೈಜ್ ಚೊಂಚು. ಈ ಪಟ್ಟನ ಯಾರೇ ಟೂರ್ನಮೆಂಟ್ಗೆ ಹಾರಿಸಿ ನಮ್ಮ ಕಡೆಯಿಂದ ಸೇಮ್ ಲೈನಲ್ಲಿ ಜಾತಿ ಮಾಡ್ಕೊಳ್ಳೋಕ್ಕೆ ಒಂದು ಪಟ್ಟನ ಗಿಫ್ಟಾಗಿ ಕೊಡ್ತೀವಿ. ಈ ಪಟ್ಟ ನೋಡ್ಬೋದು ಇವಾಗಲೇ ಎಕ್ಸ್ಟ್ರೀಮ್ ಆಗಿರುತ್ತೆ, ಝೀರೋ ಕಲ್ಲಿ ಪಟ್ಟ ಇದು, ಝೀರೋ ಕಲ್ಲಿ ಪಟ್ಟ ಬಿಡ್ಕೊಳ್ಳೋರಿಗೆ ಒಂದು ಒಳ್ಳೆ ಹಕ್ಕಿ ಆಗುತ್ತೆ ಈ ಸೀಸನ್ಗೆ. ನಮ್ಮ ಸಬ್ಸ್ಕ್ರೈಬರ್ಗೆ ಈ ಪಟ್ಟನ 300 ರೂಪಾಯಿ ಕೊಟ್ಬಿಡ್ತೀನಿ, ಫಿಕ್ಸೆಡ್ ರೇಟು, ಫೈನಲ್ ರೇಟು. ಫ್ರೆಂಡ್ಸ್ ಇವಾಗೇನು ಜಸ್ಟ್ ಪಟ್ಟ ತೋರಿಸ್ತೆ, ಛಿಡಿಬಲ ಇಲ್ಲಿ ನೋಡ್ಬೋದು, ಸಿಂಗಲ್ ಟೇಲು, ಚುಪ್ತಿರಿ ಉದ್ದಾತಿರಿ, ಝೀರೋ ಕಲ್ಲಿ ಪಟ್ಟ, ವೈಬ್ರೇಷನ್ ಇದರಲ್ಲೂ ತುಂಬ ಚೆನ್ನಾಗಿದೆ. ಇಲ್ಲಿ ನೋಡ್ಬೋದು ಇಲ್ಲಿ ವೈಬ್ರೇಷನ್ ಹಿಂಗೆ ಮಾಡ್ತಾರತ್ತೆ, ಅಪ್ಪ ಅಮ್ಮ ಎರಡಲ್ಲೂ ವೈಬ್ರೇಷನ್ ಜಾಸ್ತಿ ಇದೆ. ಎರಡು ಸೈಡು ನೋಡ್ಬೋದು ತಿರಿಗಳು ಫುಲ್ ಇದೆ. ಇಲ್ಲಿ ಒಂದು ಕಪ್ಪು ಪ್ಯಾಚ್ ಬಂದಿದೆ, ಇಲ್ಲೂ ಒಂದು ಕಪ್ಪು ಪ್ಯಾಚ್ ಬಂದಿದೆ ನೋಡ್ಬೋದು ರೆಕ್ಕೆ ತುದಿಯಲ್ಲಿ. ನೋಡಬೇಕಿದು ಇನ್ನು ಒಂದು 2-3 ಕುರ್ಜಿ ಆದಮೇಲೆ ಹೆಂಗೆ ಬಣ್ಣ ಚೇಂಜ್ ಆಗುತ್ತೆ ಅಂತ. ಲೆಂತ್ ನೋಡ್ಕೊಳ್ಳಿ, ಸಖತ್ತಾಗಿರುತ್ತೆ, ಅಗ್ಲ ಎದೆ ಬರುತ್ತೆ. ಗುಂಡು ತಲೆ ಮೀಡಿಯಮ್ ಸೈಜ್ ಚೊಂಚು, ಕಣ್ಣಲ್ಲಿ ಕ್ವಾಲಿಟೀಸ್ ನೋಡ್ಕೊಳ್ಳಿ. ಹೆವಿ ಬ್ರೀಡರು ಪ್ಲಸ್ ಫ್ಲೈರೇಷನ್ ಇವಾಗಲೇ ನೋಡ್ಬೋದು, ಸಖತ್ತ ಹಾರಿಸ್ಕೊಳ್ಳೋರಿಗೆ ಒಂದು ಟಾಪ್ ಕ್ಲಾಸ್ ಅಕ್ಕಿ ಆಗತ್ತೆ ಇದು. ಕಣ್ಣಲ್ಲಿ ಕ್ವಾಲಿಟೀಸ್ ನೋಡ್ಬೋದು, ತುಂಬ ಕ್ಲಾಸ್ ಒನ್ ಆಗಿರುತ್ತೆ. ಬಿಸಿಲಿಗಿಟ್ಟು ತೋರಿಸ್ತೀನಿ. ರಿಂಗ್ ನಂಬರ್ 1189. ತಾಮ್ರಲ್ಲಿ ಪಟ್ಟ ತೋರಿಸ್ತೆ, ಕಣ್ಣಲ್ಲಿ ಕ್ವಾಲಿಟೀಸ್ ನೋಡ್ಕೊಳ್ಳಿ. ಅಗ್ಲ ಅಂದರೆ ಅಗ್ಲ ಕಣ್ಣಿರುತ್ತೆ, ಪುತ್ಲಿ ಸುತ್ತಲೂ ಕಾರ್ಬನ್ ಶೇಡ್ ನೋಡ್ಬೋದು, ಕಪ್ಪು ಡಾರ್ಕ್ ಆಗಿರುತ್ತೆ, ಎದ್ದು ಕಾಣುತ್ತೆ, ಔಟ್ರಿಂಗ್ ಬ್ಲ್ಯಾಕು ಡಾರ್ಕ್ ಆಗಿದೆ. ಸಖತ್ತಾಗಿ ಬಂದಿದೆ ಕಣ್ಣಲ್ಲಿ ಕ್ವಾಲಿಟೀಸು. ಇದೊಂದು ಒಳ್ಳೆ ಟೈಮಿಂಗ್ ಬರುತ್ತೆ ಅಂತ ನಾವು ಅಂದ್ಕೊಂಡಿದ್ದೀವಿ. ಯಾರೇ ಪಟ್ಟನ ಹಾರಿಸಿರೇನೋ ಅವ್ರಿಗೆ ನಮ್ಮ ಕಡೆಯಿಂದ ಗಿಫ್ಟಾಗಿ ಒಂದು ಪಟ್ಟನ ಜಾತಿ ಮಾಡ್ಕೊಳ್ಳೋ ಕೊಡ್ತೀವಿ. ಫ್ರೆಂಡ್ಸ್ ಇದು ನಮ್ಮ ಮೇಯ್ನು ನಗಿನ ಅಲ್ಲಿ ಗಂಡು, ನಗಿನ ಅಲ್ಲಿ ಹೆಣ್ಣು. ಗಂಡು ಹೆಣ್ಣು ನೋಡ್ಬೋದು, ಗಂಡಿಗೆ 2.5 ಇರುತ್ತೆ ಹೆಣ್ಣು ನೋಡ್ಕೊಳ್ಳಿ ಸೈಜು. ಗಂಡು ಏನೂ ಇಲ್ಲ ಹೆಣ್ಣು ಮುಂದೆ, ಹಂಗಿರುತ್ತೆ ಸೈಜು ಹೆಣ್ಣಿಂದು. ಸಿಕ್ಕಾಪಟ್ಟೆ ಅಗ್ಲ ಇದೆ, ಲೆಂತು ಅಷ್ಟೇ ಹೆವಿ ಲೆಂತು, ಗುಂಡು ತಲೆ ಇರುತ್ತೆ, ಮೀಡಿಯಮ್ ಸೈಜ್ ಚೊಂಚು, ಹೆವಿ ಕ್ವಾಲಿಟಿಲಿರುತ್ತೆ. ಈ ಜೊತೆಯಲ್ಲಿ ಪಟ್ಟ ಮಾಡಿಸಿದ್ದೀನಿ, ಪಟ್ಟ ಮಾತ್ರ ಸೇಲ್ಗಿರೋದು. ಫಸ್ಟು ಅಪ್ಪ ಅಮ್ಮ ನೋಡ್ಕೊಂಬಿಡಿ, ಈ ಜೊತೆಗೆ ಒಂದು ಪಟ್ಟ ಮಾಡಿಸಿದ್ದೀನಿ, ಪಟ್ಟ ಮಾತ್ರ ಸೇಲ್ಗಿರೋದು, ದೊಡ್ಡ ಜೊತೆ ಸೇಲ್ಗಿಲ್ಲ. ಫ್ರೆಂಡ್ಸ್ ಇವಾಗೇನು ಮೇಯ್ನು ನಗಿನ ಜೊತೆ ತೋರಿಸ್ದೆ, ಆ ಜೊತೆಗೆ ಬಂದಿರೋ ಪಟ್ಟ, ಪಟ್ಟ ಕಂಡೀಷನ್ ಕ್ವಾಲಿಟೀಸ್ ನೋಡ್ಕೊಳ್ಳಿ, ಸಖತ್ತಾಗಿರುತ್ತೆ. ಅದು ಸಪ್ರೇಟಾಗಿ ಸಿಂಗಲಾಗಿ ವೀಡಿಯೋ ಮಾಡ್ತೀನಿ ಪಟ್ಟ ಅದು. ಫಸ್ಟು ಅಪ್ಪ ಅಮ್ಮದು ಡೀಟೇಲ್ ತೋರಿಸ್ತೀನಿ ನೋಡ್ಕೊಳ್ಳಿ. ಫ್ರೆಂಡ್ಸ್ ಇದು ನಗಿನ ಹೆಣ್ಣು, ಛಿಡಿ ಬಲ, ಮೊಟ್ಟೆಗೆ ಬಂದುಬಿಟ್ಟಿದೆ, ಅದಕ್ಕೆ ಜಾಸ್ತಿ ಇದನ್ನ ನಾನು ಇದು ಮಾಡೋಕ್ಕಾಗಲ್ಲ. ಅಗ್ಲ ಇದೆ ಅಂದರೆ ಅಗ್ಲ ಇದೆ, ಇಲ್ಲಿ ನೋಡ್ಬೋದು ಇಲ್ಲಿ ಸಿಕ್ಕಾಪಟ್ಟೆ ಅಗ್ಲ ಇದೆ ಇರುತ್ತೆ. ಗುಂಡು ತಲೆ ಚೊಂಚು ನೋಡ್ಬೋದು, ಮೀಡಿಯಮ್ ಚೊಂಚು, ಕಣ್ಣಲ್ಲಿ ಕ್ವಾಲಿಟೀಸು, ಎಕ್ಸ್ಟ್ರೀಮ್ ಕಣ್ಣಲ್ಲಿ ಕ್ವಾಲಿಟೀಸು, ಹೆವಿ ಕ್ವಾಲಿಟಿ ಬ್ರೀಡರು ಪ್ಲಸ್ ಫ್ಲೈರೇಷನು, ಲೈಫ್ ಲಾಂಗ್ ಶೋಕ್ ಮಾಡ್ಕೊಳ್ಳೋಂಥ ಜೊತೆ ಇದು. ಪಟ್ಟನೂ ಅಷ್ಟೇ ಕ್ಲಾಸ್ 1 ಬಂದಿದೆ, ಅಲ್ಟಿಮೇಟಾಗಿ ಬಂದಿದೆ, ಅದನ್ನು ನಾನು ನಿಮಗೆ ಡೀಟೇಲ್ ತೋರಿಸ್ತೀನಿ. ಕಣ್ಣಲ್ಲಿ ಕ್ವಾಲಿಟೀಸ್ ನೋಡ್ಕೊಳ್ಳಿ, ಸಿಕ್ಕಾಪಟ್ಟೆ ಹೆವಿ ಇರುತ್ತೆ. ಇದು ಹೆಣ್ಣಿನ ಕಣ್ಣು, ನಗಿನ ತಾಮ್ರ ಗಂಟು ತೋರಿಸ್ದೆ, ಬಾಲಶೇಪ್ ನೋಡ್ಕೊಳ್ಳಿ. ಛಿಡಿ ಬಲ, ಚುಪ್ತಿರಿ ಉದಾತಿರಿ, ಹೆಣ್ಣಿಂದು ತಿರಿ ಚುಪ್ತಿರಿ ಉದಾತಿರಿ ಇದೆ, ವೈಬ್ರೇಷನ್ ಎರಡಲ್ಲೂ ಹೆವಿ ಇರುತ್ತೆ. ಏನಂದರೆ ಹೆಣ್ಣು ಮೊಟ್ಟೆಗೆ ಬಂದಿರೋದ್ರಿಂದ ನಾನು ಆ ವಿಡಿಯೋನ ನೀಟಾಗಿ ಮಾಡೋಕ್ಕಾಗಿಲ್ಲ. ಲೆಂತ್ ನೋಡ್ಕೊಳ್ಳಿ, ಅಗ್ಲ ಎದೆ ನೋಡ್ಕೊಳ್ಳಿ, ಪ್ಯಾಟರ್ನ್ ನೋಡ್ಕೊಳ್ಳಿ, ಛಿಡಿ ಆಗಿರುತ್ತೆ. ಗುಂಡು ತಲೆ ಮೀಡಿಯಮ್ ಸೈಜ್ ಚೊಂಚು, ಕಣ್ಣಲ್ಲಿ ಕ್ವಾಲಿಟೀಸ್ ನೋಡ್ಕೊಳ್ಳಿ, ಹೆವಿ ಕ್ವಾಲಿಟಿ ಬ್ರೀಡರು ಪ್ಲಸ್ ಫ್ಲೈಯರ್ ಐಷೇನು.
ಎಕ್ಸ್ಟ್ರೀಮ್ ಆಗಿರತ್ತೆ ನೋಡ್ಬೋದು. ಇಲ್ಲಿ ಕಣ್ಣಲ್ ಕ್ವಾಲಿಟೀಸು ಸಿಕ್ಕಾಪಟ್ಟೆ ಎಕ್ಸ್ಟ್ರೀಮ್ ಆಗಿರತ್ತೆ. ಫ್ರೆಂಡ್ಸ್ ಇವಾಗೇನು ಜಸ್ಟ್ ನಗಿನ ತಾಮ್ರ ಜೊತೆ ತೋರಿಸ್ತೆ, ಆ ಜೊತೆಲಿ ಬಂದಿರೋ ಪಟ್ಟ ಇದು. ಹಕ್ಕಿ ನಿಂತ್ಕೊಳ್ಳೋ ಶೇಪು, ಸ್ಟೈಲು, ಕ್ವಾಲಿಟೀಸ್ ನೋಡ್ಕೊಳ್ಳಿ, ಟಾಪ್ ಕ್ಲಾಸ್ ಆಗಿರುತ್ತೆ. ಇದು ಮೋಸ್ಟ್ಲಿ ತಾಯಿ ಥರನೇ ಹೆವಿ ಸೈಜ್ ಬರ್ಬೋದು ಅಂತ ಅಂದ್ಕೊಂಡಿದ್ದೀವಿ. ಯಾಕಂದರೆ ಇನ್ನು ಝೀರೋ ಕಲ್ಲಿ ಪಟ್ಟ ಇವಾಗಲೇ ನೋಡ್ಬೋದು, ಕ್ವಾಲಿಟೀಸು ಹೆವಿಯಲ್ಲಿದೆ. ಈ ಪಟ್ಟನ ಯಾರೇ ಹಾರಿಸಿ ಟೂರ್ನಮೆಂಟಿಗೆ ಹಾರಿಸ್ಬೇಕು, ಹಾರಿಸ್ದವ್ರಿಗೆ ಇದೇ ಲೈನಲ್ಲಿ ಜಾತಿ ಮಾಡ್ಕೊಳ್ಳೋಕ್ಕೆ ಅಂತ ಒಂದು ಪಟ್ಟನ ನಮ್ಮ ಕಡೆಯಿಂದ ಗಿಫ್ಟಾಗಿ ಕೊಡ್ತೀವಿ. ಈ ಪಟ್ಟ ಬೆಲೆ ಬಂದ್ಬಿಟ್ಟು 3,000 ರೂಪಾಯಿ, ಫಿಕ್ಸೆಡ್ ರೇಟು, ಫೈನಲ್ ರೇಟು. ಫ್ರೆಂಡ್ಸ್ ಇವಾಗ ನಗಿನ ತಾಮ್ರಲ್ಲಿ ಪಟ್ಟ ತೋರಿಸ್ತೆ, ಛೇಡಿ ಬಾಲ. ಇಲ್ಲಿ ನೋಡ್ಬೋದು ಹಿಂಗೆ ಬಾಲನ ಎತ್ತಿಡ್ಕೊಳತ್ತೆ, ಚುಪ್ತೀರಿ ಉದ್ದಾತೀರಿ. ಇಲ್ಲಿ ನೋಡ್ಬೋದು ಎರಡು ಸೈಡು ತಿರಿ ಫುಲ್ ಇದೆ. ಝೀರೋ ಕಲ್ಲಿ ಪಟ್ಟ, ಒಂದು ಕಲ್ಲಿನೂ ಉದುರಿಲ್ಲ ಇನ್ನು. ಲೆಂತ್ ವೈಸ್ ನೋಡ್ಕೊಳ್ಳಿ, ಛೇಡಿ ಆಗಿರುತ್ತೆ, ಸೂಪರ್ ಆಗಿರುತ್ತೆ, ಅಗಲ ಎದೆ ಬರುತ್ತೆ, ಗುಂಡು ತಲೆ, ಮೀಡಿಯಂ ಸೈಜ್ ಚೋಂಚು. ಕಣ್ಣಲ್ಲಿ ಕ್ವಾಲಿಟೀಸ್ ನೋಡ್ಕೊಳ್ಳಿ ಫ್ರೆಂಡ್ಸ್, ಸಿಕ್ಕಾಪಟ್ಟೆ ಎಕ್ಸ್ಟ್ರೀಮ್ ಆಗಿದೆ. ಇವಾಗಲೇ ನೋಡ್ಬೋದು ಪುತ್ಲಿ ಸುತ್ತಲೂ ಕಾರ್ಬನ್ ಶೇಡು, ಹೆವಿ ಡಾರ್ಕ್ ಆಗಿರುತ್ತೆ, ಅಗಲ ಇರುತ್ತೆ, ಎದ್ದು ಕಾಣುತ್ತೆ. ಔಟ್ರಿಂಗ್ ಬ್ಲ್ಯಾಕು ಡಾರ್ಕ್ ಆಗಿದೆ, ಎದ್ದು ಕಾಣುತ್ತೆ. ಬ್ಲೂ ಶೇಡಲ್ಲಿ ಇದೆ, ಕಣ್ಣಿನ ಕ್ವಾಲಿಟೀಸ್ ಇನ್ನೂ ಚೇಂಜಸ್ ಬರುತ್ತೆ. ಇದು ರಿಂಗ್ ನಂಬರ್ 1188. ಫ್ರೆಂಡ್ಸ್, ಲಾಸ್ಟ್ ಟೈಮ್ ನಾನು ವಾಲ್ಟಿ ಸರ್ರು ಚಿಕ್ಕಬಳ್ಳಾಪುರವರು ಅವ್ರದ್ದು ಒಂದು ಫೇಮಸ್ ಲೈನು ತಿರವಲ್ದು ಜೊತೆ ಹಾಕಿದ್ದೆ. ಆ ಜೊತೆಯಲ್ಲಿ ನಾವು ಚಿಕ್ಕ ಜೊತೆ ಮಾಡಿಸ್ಕೊಂಡಿರೋ ಜಾತಿ ಇದು, ದೊಡ್ಡ ಜೊತೆ ಸೇಲ್ಗಿಲ್ಲ. ಇದೇ ಜೊತೆಗೆ ಕಮ್ಮಿ ಅಂದ್ರೂ ಒಂದು 3 ಬ್ಯಾಚ್ ಪಟ್ಟ ಒಬ್ಬರೇ ಪರ್ಚೇಸ್ ಮಾಡಿದ್ದಾರೆ. ಅವ್ರ ಹತ್ರ ಸಿಕ್ಕಾಪಟ್ಟೆ ಲಾಂಗ್ ಟೈಮ್ ಬಂದಿದೆ ಪಟ್ಟಗಳು. ಅವ್ರ ಹತ್ರ ಅಕ್ಕಿ ಆದಮೇಲೆ ಇದೇ ದೊಡ್ಡ ಜೊತೆನ 50,000 ರೂಪಾಯಿಗೆ ಕೊಟ್ಬಿಡಿ ಅಂತ ತುಂಬ ಸತಿ ಕೇಳಿದ್ದಾರೆ. ನಾವು ಕೊಡೋಕೆ ಹೋಗಿಲ್ಲ, ಯಾಕಂದರೆ ನಮ್ಮ ಹತ್ರ ಒಂದು ಚಿಕ್ಕ ಜೊತೆ ಅಂತ ಮಾಡಿಟ್ಟಿದ್ದೀವಿ. ಇದನ್ನ ನೋಡೋಣ ನೆಕ್ಸ್ಟು, ಇನ್ನು ಫ್ಯೂಚರಲ್ಲಿ ಕೊಡೋದೋ ಬೇಡವೋ ಯೋಚನೆ ಮಾಡೋದು ಇನ್ನೂ ತುಂಬ ಟೈಮ್ ಇದೆ. ನಮ್ಮ ಸಬ್ಸ್ಕ್ರೈಬರ್ಗೆ, ನಮ್ಮ ಹೊಸ ಶೋಕ್ದಾರ್ಗೆ ಒಂದು ಒಳ್ಳೆ ಕ್ವಾಲಿಟಿ ಅಕ್ಕಿ ಕೊಡೋಣ, ಒಳ್ಳೆ ಪಟ್ಟಗಳನ್ನ ಕೊಡೋಣ ಅಂದ್ಬಿಟ್ಟು ಈ ಸತಿ ಸೇಮ್ ಈ ಜೊತೆಯಲ್ಲಿ ಮಾಡಿಸಿರೋ ಪಟ್ಟಾನೇ ಕೊಡ್ತಾ ಇದ್ದೀವಿ. ಕಂಡೀಷನ್ ನೋಡ್ಕೊಳ್ಳಿ, ಕ್ವಾಲಿಟೀಸ್ ನೋಡ್ಕೊಳ್ಳಿ. ದೊಡ್ಡ ಅಕ್ಕಿದು ಡೀಟೇಲ್ ತೋರಿಸ್ತೀನಿ ನಾನು ನಿಮಗೆ, ಪಟ್ಟ ನೋಡ್ಕೊಳ್ಳಿ ಹೇಗಿದೆ ಅಂತ. ದೊಡ್ಡ ಅಕ್ಕಿ ಅಂತೂ ಅಲ್ಟಿಮೆಟ್ ಆಗಿರುತ್ತೆ, ಅದು ಡೀಟೇಲ್ ತೋರಿಸ್ತೀನಿ. ಜೊತೆಗೆ ಬಂದಿರೋ ಪಟ್ಟ ಇಲ್ಲಿ ನೋಡ್ಬೋದು, ಸೇಮ್ ಡಿಟ್ ಟು ಡಿಟ್ಟು, ಅದು ಅಪ್ಪ ಹೇಗಿದೆಯೋ ಅದೇ ಟೈಪಲ್ಲಿ ಬಂದಿರುತ್ತೆ. ಗುಂಡದ ತಲೆ, ಅಗ್ಲ ಇದೆ, ತಲೆ ಮೇಲೆ ಮಾರ್ಕಿಂಗ್ಸ್ ನೋಡಿ, ಅಪ್ಪ ಮಗ ಎರಡು ಸೇಮ್ ಆಗಿರುತ್ತೆ. ಇವಾಗ ಏನು ದೊಡ್ಡ ಅಕ್ಕಿಯಲ್ಲಿ ಗಂಟು ತೋರಿಸ್ತೆ ಬಾಲಶಬ್ ನೋಡಿ, ಸಿಂಗಲ್ ಟೇಲು, ಚುಪ್ತೀರಿ ಉದ್ದಾತೀರಿ. ಯಾಕಂದರೆ ಅವ್ರ ಪಾಪ ನಮಗೊಂದು ವಾರಕ್ಕೆ 15 ದಿನಕ್ಕೆ ಫೋನ್ ಮಾಡ್ತಾನೆ ಇರ್ತಾರೆ, 50,000 ರೂಪಾಯಿ ಕೊಟ್ಬಿಡಿ ಜೊತೆನ ನಮಗೆ ಬೇಕೇ ಬೇಕು ಅಂತ. ಕೊಡೋಕೆ ಹೋಗಿಲ್ಲ ನಾವು, ಅವರು ಈ ವಿಡಿಯೋ ನೋಡ್ತಾ ಇರ್ತಾರೆ. ಲೆಂತ್ ನೋಡ್ಕೊಳ್ಳಿ ಹೆಂಗಿರತ್ತೆ ಅಂತ, ಅಗಲ ಎದೆ ಬರುತ್ತೆ. ಒಂದು ಸೈಡು ಫುಲ್ಲು ಬ್ಲೂ ಶೇಡ್ ಕಣ್ಣು, ಇನ್ನೊಂದು ಸೈಡು ಹೆವಿ ರವೆ ಕಣ್ಣಿರುತ್ತೆ. ಅದು ತೋರಿಸ್ತೀನಿ ಡೀಟೇಲಾಗೆ, ಬಿಸಿಲಿಗೆ ಇಟ್ಬಿಟ್ಟು ಮಾಡ್ತೀನಿ ವಿಡಿಯೋನ, ತುಂಬ ಚೆನ್ನಾಗಿ ಬರುತ್ತೆ ಅವಾಗ. ಫ್ರೆಂಡ್ಸ್ ಇವಾಗ ಏನು ಗಂಟು ತೋರಿಸ್ದೆ, ಕಣ್ಣಲ್ಲಿ ಕ್ವಾಲಿಟೀಸ್ ನೋಡ್ಬೋದು, ಹೆವಿ ರವೆ ಕಣ್ಣಿರುತ್ತೆ, ತುಂಬ ಟಾಪ್ ಅಂದರೆ ಟಾಪ್ ಕ್ಲಾಸ್ ಆಗಿರುತ್ತೆ. ಇಂಥ ಅಕ್ಕಿಗಳ್ದು ಪಟ್ಟಗಳು ಯಾರೂ ಕೊಡಲ್ಲ, ಅವರೇ ಮೇನ್ ಜೊತೆ ಅಂತ ಇಟ್ಕೊಂಡಿರ್ತಾರೆ, ಮತ್ತು ಅವ್ರು ನಿಮಗೆ ಇಲ್ಲಿಂದ ಕೊಡ್ತಾರೆ. ಅದೊಂದು ಯೋಚನೆ ಮಾಡಿ. ನಮ್ಮ ಸಬ್ಸ್ಕ್ರೈಬರ್ಗೆ, ನಮ್ಮ ಹೊಸ ಶೋಕ್ದಾರ್ಗೆ ನಮ್ಮ ಕಡೆಯಿಂದ ಒಳ್ಳೆ ಅಕ್ಕಿ ಸಿಗಲಿ ಅಂದ್ಬಿಟ್ಟು ಮೇನ್ ಟಾಪ್ ಟಾಪ್ ಜೊತೆದೇ ಪಟ್ಟಗಳು ಕೊಡ್ತಾ ಇರ್ತೀವಿ. ಇದು ಕಣ್ಣಿನ ಕ್ವಾಲಿಟೀಸು. ಇವಾಗೇನು ಜಸ್ಟ್ ಹೆಣ್ಣು ತೋರಿಸ್ತೆ ಬಾಲಶಪ್ನಗಳು, ಸಿಂಗಲ್ ಟೇಲ್ ಬರುತ್ತೆ, ಚುಪ್ತೀರಿ ಉದ್ದಾತೀರಿ. ದೊಡ್ಡ ಅಕ್ಕಿಗಳು ಸೇಲ್ಗಿಲ್ಲ, ಲೆಂತು, ಛೇಡಿ ಆಗಿರೋದು ಇವೆಲ್ಲ ನೋಡ್ಕೊಳ್ಳಿ, ಅಗಲ ಎದೆ ಇರುತ್ತೆ, ಗುಂಡು ತಲೆ, ಮೀಡಿಯಂ ಸೈಜ್ ಚೊಂಚು. ಇದು ಕಣ್ಣಿನ ಕ್ವಾಲಿಟೀಸ್, ಬಿಸಿಲಿಗೆ ಇಟ್ಬಿಟ್ಟು ತೋರಿಸ್ತೀನಿ. ಫ್ರೆಂಡ್ಸ್ ಇವಾಗೇನು ಜಸ್ಟ್ ಹೆಣ್ಣು ತೋರಿಸ್ದೆ, ಕಣ್ಣಿನ ಕ್ವಾಲಿಟೀಸ್ ನೋಡಿ, ಎಕ್ಸ್ಟ್ರೀಮ್ ಲೆವೆಲಲ್ಲಿರುತ್ತೆ. ಈ ಜೊತೆಗೆ ಬಂದಿರೋ ಪಟ್ಟ ಮಾತ್ರ ಸೇಲ್ಗಿರೋದು, ಪಟ್ಟ ದುಡ್ಡು ಡೀಟೇಲ್ ತೋರಿಸ್ತೀನಿ. ಪಟ್ಟ ಕಣ್ಣು ಅಷ್ಟೇ ಟಾಪ್ ಕ್ಲಾಸ್ ಆಗಿರುತ್ತೆ, ಒಳ್ಳೆ ಕ್ವಾಲಿಟಿಯಲ್ಲಿ ಬಂದಿರೋ ಪಟ್ಟ ಅದು. ಇದು ಹೆಣ್ಣಿನ ಕಣ್ಣು. ಫ್ರೆಂಡ್ಸ್ ಇವಾಗೇನು ಮೇನ್ ಜೊತೆ ತೋರಿಸ್ದೆ, ಅದ್ರಲ್ಲಿ ಬಂದಿರೋ ಪಟ್ಟ ಇನ್ನು ಕಲ್ಲಿನೂ ಉದುರಿಲ್ಲ. ಇದ್ದು ಇವಾಗಲೇ ನೋಡ್ಬೋದು, ಸ್ಟ್ಯಾಂಡಿಂಗ್ ಸ್ಟೈಲು, ಕ್ವಾಲಿಟೀಸ್ ಎಲ್ಲ ಹೆವಿ ಎಕ್ಸ್ಟ್ರೀಮ್ ಆಗಿರುತ್ತೆ. ಸೇಮ್ ಅಪ್ಪ ಹೇಗಿದೆಯೋ ಆ ಟೈಪಲ್ಲೇ ಬಂದಿರೋದು. ಕ್ವಾಲಿಟೀಸ್ ನೋಡ್ಕೊಳ್ಳಿ,
ಪಟ್ಟ ಬೆಲೆ ಬಂದುಬಿಟ್ಟು 3,000 ರೂಪಾಯಿ. ನೀವೇನಾದರೂ ಅಂದ್ಕೊಳ್ಳಿ ಫ್ರೆಂಡ್ಸ್, ಈ ಪಟ್ಟ ಒಂದು ಹೆವಿ ಲಾಂಗ್ ಟೈಮ್ ಬರುತ್ತೆ. ಯಾರೇ ಈ ಪಟ್ಟನ ಹಾರಿಸಿ ಟೂರ್ನಮೆಂಟ್ಗೆ, ನಮ್ಮ ಕಡೆಯಿಂದ ಅವ್ರಿಗೆ ಸೇಮ್ ಲೈನಲ್ಲಿ ಜಾತಿ ಮಾಡ್ಕೊಳ್ಳೋಕ್ಕೆ ಇನ್ನೊಂದು ಪಟ್ಟನ ಗಿಫ್ಟಾಗಿ ಕೊಡ್ತೀವಿ. ಈ ಪಟ್ಟ ಬೆಲೆ ಬಂದುಬಿಟ್ಟು 3,000 ರೂಪಾಯಿ ಫಿಕ್ಸೆಡ್ ಫೈನಲ್ ರೇಟು. ಫ್ರೆಂಡ್ಸ್, ಇವಾಗೇನು ಪಟ್ಟ ತೋರಿಸ್ದೆ, ಚಡಿಬಲ್ಲ ಸೇಮ್ ಅಪ್ಪ ಅಮ್ಮ ಹೇಗಿದೆಯೋ ಹಂಗೇನೆ ಚಡಿಬಲ್ಲ ಬಂದಿದೆ. ತಿರಿಗಳೆಲ್ಲ ಫುಲ್ ಇದೆ, ಇನ್ನೂ ಒಂದು ಕಲ್ಲಿನೂ ಉದುರಿಲ್ಲ. ಇದು ಎರಡು ಸೈಡು ನೋಡ್ಬೋದು, ತಿರಿ ಇದೆ. ಲೆಂತ್ ವೈಸ್ ಇವಾಗಲೇ ನೋಡಿ ಸೂಪರ್ ಆಗಿರುತ್ತೆ. ಅಗ್ಲ ಎದೆ ಇರುತ್ತೆ. ಗುಂಡು ತಲೆ ಮೀಡಿಯಮ್ ಸೈಜ್ ಚೊಂಚು. ಕಣ್ಣಲ್ಲಿ ಕ್ವಾಲಿಟೀಸು ಇನ್ನೂ ತುಂಬ ಚೇಂಜ್ ಆಗಬೇಕು. ಇವಾಗ ಫುಲ್ ಬ್ಲೂ ಶೇಡಲ್ಲಿದೆ. ಇದನ್ನ ಬಿಸಿಲಿಗೆ ಇಟ್ಬಿಟ್ಟು ತೋರಿಸ್ತೀನಿ. ಎರಡು ಸೈಡು ಕಣ್ಣು ಕ್ವಾಲಿಟೀಸ್ ನೋಡ್ಕೊಂಬಿಡಿ. ಫುಲ್ ಬ್ಲೂ ಶೇಡ್ ಇರುತ್ತೆ, ಆದರೆ ಬಿಸಿಲಿಗೆ ಇಟ್ಬಿಟ್ಟು ತೋರಿಸ್ತೀನಿ. ಇದು ಇನ್ನೂ ಕಣ್ಣಿನ ಕ್ವಾಲಿಟೀಸು ತುಂಬಾ ಚೇಂಜಸ್ ಬರುತ್ತೆ. ರಿಂಗ್ ನಂಬರ್ 1197. ಫ್ರೆಂಡ್ಸ್, ಇವಾಗೇನು ಜಸ್ಟ್ ಪಟ್ಟ ತೋರಿಸ್ದೆ, ಕಣ್ಣಲ್ಲಿ ಕ್ವಾಲಿಟೀಸ್ ನೋಡ್ಬೋದು. ಇದು ಬಿಸಿಲಿಗೆ ಇಟ್ಟು ಮಾಡ್ತಾರೆ ವಿಡಿಯೋ, ಎಕ್ಸ್ಟ್ರೀಮ್ ಆಗಿರುತ್ತೆ. ಇನ್ನು ಇದು ಪಟ್ಟ ದೊಡ್ಡಕ್ಕಿ ಆಗ್ತಾಯಿರಂಗೇ ಕಣ್ಣಲ್ಲಿ ಕ್ವಾಲಿಟೀಸು ಅಲ್ಟಿಮೆಟ್ಟಾಗಿ ಚೇಂಜ್ ಆಗುತ್ತೆ. ಇವಾಗಲೇ ನೋಡ್ಬೋದು ಅಗ್ಲ ಕಣ್ಣಿಂದ ಅಕ್ಕಿ ವಯಸ್ಸಾಗ್ತಾಯಿರಂಗೇ ಕಣ್ಣಲ್ಲಿ ಕ್ವಾಲಿಟೀಸು ಅಲ್ಟಿಮೆಟ್ಟಾಗಿ ಚೇಂಜ್ ಆಗುತ್ತೆ. ಫ್ರೆಂಡ್ಸ್, ತುಂಬ ಜನಕ್ಕೆ ಹಕ್ಕಿ ಶೋಕಿ ಮಾಡಿದ್ಮೇಲೆ ಹಕ್ಕಿ ಕಾಯಿಲೆ ಬಂದಾಗ ಏನು ಮಾಡಬೇಕು ಅಂತ ಗೊತ್ತಾಗಲ್ಲ. ಈ ಮೆಡಿಸಿನ್ ಒಂದು ಇಟ್ಕೊಳ್ಳಿ ಮನೇಲಿ ಸಾಕು. ನೀವು ಎಂಥ ಕಾಯಿಲೆ ಬಂದ್ರೂ ಮನೇಲಿ ನೀವು ಇಮಿಡಿಯೇಟಾಗಿ ಹಕ್ಕಿನ ರೆಡಿ ಮಾಡ್ಕೊಬೋದು. 5-8 ದಿನದೊಳಗಡೆ ಹಕ್ಕಿಗಳು ರೆಡಿಯಾಗತ್ತೆ. ಕತ್ತು ಕಾಯಿಲೆ, ಕತ್ತು ಶೇಕಿಂಗ್ ಬಿಟ್ಟು ಮಿಕ್ಕಿದ ಎಂಥ ಕಾಯಿಲೆ ಇದ್ರೂ ಹಕ್ಕಿ ರೆಡಿಯಾಗತ್ತೆ. ಇದು ಆನ್ಲೈನಲ್ಲಿ ಸಿಗುತ್ತೆ.